ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗ್ತಾ ಇದೆ. ಬೆಳಗಾವಿ ನಗರದಲ್ಲಿ ನಡೆಯುವ ರಾಜ್ಯೋತ್ಸವ ಸಂಭ್ರಮದಲ್ಲಿ ಅಂದಾಜು 3-5 ಲಕ್ಷ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಬಾರಿ ಕೂಡ ಕರಾಳ ದಿನಾಚರಣೆಗೆ ಯಾವುದೇ ರೀತಿಯ ಅನುಮತಿ ನೀಡಿರುವುದಿಲ್ಲ ಅಂತ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಹೇಳಿದರು. ರಾಜ್ಯೋತ್ಸವ ಕುರಿತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನು ತಿಳಿಸಿದರು. ಪ್ರತಿ ವರ್ಷದಂತೆ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮೆರವಣಿಗೆಯಲ್ಲಿ ಭಾಗವಹಿಸುವಂಥವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಲಾಗುವುದು ಅಂತ ಹೇಳಿದರು. ಈ ಬಾರಿಯ ರಾಜ್ಯೋತ್ಸವದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಕನ್ನಡ ಪರ ಹೋರಾಟಗಾರರು ಹಾಗೂ ಮಾಧ್ಯಮ ಪ್ರತಿನಿಧಿಗಳಿಗೂ ಸೇರಿದಂತೆ ಒಟ್ಟಾರೆ 25 ಜನರನ್ನು ಗೌರವಿಸಿ ಸನ್ಮಾನಿಸಲಾಗುವುದು ಅಂತ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ತಿಳಿಸಿದರು. ಜಿಲ್ಲೆಯ ಎಲ್ಲ ಸಮಸ್ತ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ನೌಕರರಿಗೇನು ಕೂಡ ನಾವು ಈ ಒಂದು ಮನವಿಯನ್ನು ನಾವು ಮಾಡ್ಕೊಂಡಿದ್ದೇವೆ. ಸೊ ನಾಳೆ ನವೆಂಬರ್ 1 ಜಿಲ್ಲೆಯ ಎಲ್ಲ ನಮ್ಮ ಕನ್ನಡಿಗರ ಮನೆಗಳ ಮುಂದೆ ಎಲ್ಲ ಮನೆಗಳ ಮುಂದೆ ಕೆಂಪು ಮತ್ತು ಒಂದು ಹಳದಿ ಬಣ್ಣದ ರಂಗೋಲಿಯನ್ನು ಬಿಡಿಸಿ ಕರ್ನಾಟಕ ಸಂಭ್ರಮ 50 ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎಂಬ ಘೋಷವಾಕ್ಯವನ್ನು ಬರೆಯುವಂತೆ ನಾವು ಎಲ್ಲ ನಾಗರಿಕರಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೇವೆ ಹಾಗೂ ಎಲ್ಲ ನಮ್ಮ ಸರ್ಕಾರಿ ನೌಕರರಲ್ಲಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಕೂಡ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಎಲ್ಲ ನಮ್ಮ ಮುನ್ಸಿಪಾಲ್ಟಿಗಳಿಗೆ ನಾವು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ ಮತ್ತು ಸಂಜೆ 5 ಗಂಟೆಗೆ ನಾಳೆ ಎಲ್ಲ ಗ್ರಾಮಗಳ ಮೈದಾನದಲ್ಲಿ ಮತ್ತು ಎಲ್ಲ ಮುನ್ಸಿಪಾಲ್ಟಿ ಮೈದಾನದಲ್ಲಿ ಕೆಂಪು ಮತ್ತು ಹಳದಿ ಬಣ್ಣದ ಗಾಳಿಪಟಗಳನ್ನು ಆಕಾಶಕ್ಕೆ ಹಾರ ಬಿಡುವ ಮೂಲಕ ಸುವರ್ಣ ಸಂಭ್ರಮ ಗಾಳಿಪಟ ಉತ್ಸವವನ್ನು ಆಚರಿಸುವಂತೆ ಎಲ್ಲ ನಮ್ಮ ಸಮಸ್ತ ನಾಗರಿಕರಲ್ಲಿ ಮನವಿ ಅನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಸಂಜೆ 7 ಗಂಟೆಗೆ ಎಲ್ಲ ಮನೆಗಳ ಮುಂದೆ ಮತ್ತು ನಮ್ಮ ಎಲ್ಲ ಸರ್ಕಾರಿ ಕಚೇರಿಗಳ ಮುಂದೆ ಅಂಗಡಿ ಮಳಿಗೆಗಳ ಮುಂದೆ ಒಂದು ಹಣತೆ ದೀಪ ಹಚ್ಚುವ ಮೂಲಕ ಕನ್ನಡ ಜ್ಯೋತಿಯನ್ನು ಬೆಳಗಿಸಲು ನಮ್ಮ ಎಲ್ಲ ಸಮಸ್ತ ನಾಗರಿಕರಿಗೆ ಮತ್ತು ಅವರಿಗೆಲ್ಲ ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ನಾಳೆ ವಿಶೇಷವಾಗಿ ನವೆಂಬರ್ 1ರಂದು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಸರ್ ಅವರು ತಾಯಿ ಭುವನೇಶ್ವರಿ ಅವರಿಗೆ ಪೂಜೆಯನ್ನು ಮಾಡಿ ಧ್ವಜಾರೋಹಣವನ್ನು 10:30 ಗಂಟೆಗೆ ನೆರವೇರಿಸಲಿದ್ದಾರೆ. ಅದಾದ ಮೇಲೆ ನಮ್ಮ ರಾಷ್ಟ್ರಗೀತೆ ನಾಡಗೀತೆ ಆದ ಮೇಲೆ ಕನ್ನಡದ 5 ಹಾಡುಗಳನ್ನು ನಾವು ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಲ್ಲರ ಜೊತೆಯನ್ನು ನಾವು ಹಾಡ್ತಾ ಇದ್ದೇವೆ. ಅವು ಯಾವ ಅಂದರೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಬಿಲಗೋಳ್ ನಾರಾಯಣ ರಾಯರದು, ಎಲ್ಲಾದರೂ ಇರು ಎಂತಾದರೂ ಇರು ನಮ್ಮ ಕುವೆಂಪು ಅವರು ಬರೆದಿರೋದು, ಒಂದೇ ಒಂದೇ ಕರ್ನಾಟಕ ಒಂದೇ ದರಾ ಬೇಂದ್ರೆ ಅವರು ರಚಿಸಿರುವುದು, ಹೊತ್ತಿತ್ತು ಹೊತ್ತಿತ್ತು ಕನ್ನಡದ ದೀಪ ಸಿದ್ದಯ್ಯ ಪುರಾಣಿಕ ಅವರು ರಚಿಸಿರುವುದು, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ನಮ್ಮ ಚನ್ನವೀರ ಕಣಿವೆಯವರು ರಚಿಸಿರುವ 5 ಹಾಡುಗಳನ್ನು ನಾವು ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಮಸ್ತ ಎಲ್ಲ ಕನ್ನಡಿಗರೊಂದಿಗೆ ನಾವು ಹಾಡ್ತಾ ಇದ್ದೇವೆ. ಮತ್ತು ಅದೇ ದಿನ ನಾಳೆ 25 ಸಾಧಕರಿಗೆ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ, ಸಮಾಜ ಸೇವಕರಿಗೆ, ಕಲಾವಿದರಿಗೆ ಮತ್ತು ಪತ್ರಕರ್ತ ಸಾಧಕರಿಗೆ ನಾವು ವಿಶೇಷ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಕಳೆದ ವರ್ಷ 13 ಸಾಧಕರಿಗೆ ಮಾಡಿದ್ವಿ, ಈ ವರ್ಷ ಸ್ವಲ್ಪ ಹೆಚ್ಚು ಮಾಡಿ 25 ಸಾಧಕರಿಗೆ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ. ಸುಮಾರು 77 ರೂಪಕಗಳು ಈಗಾಗಲೇ ಕಲಾತಂಡಗಳು, ವಿವಿಧ ಇಲಾಖೆಗಳ ಮತ್ತು ಕನ್ನಡ ಪರ ಸಂಸ್ಥೆಗಳ ಸ್ತಬ್ಧ ಚಿತ್ರಗಳು ಈಗಾಗಲೇ ರೆಡಿಯಾಗಿದೆ. ಇನ್ನೂ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಸೊ ಇದು ಸುಮಾರು ಇವನ್ ಬೆಳಗಾವಿ ಜಿಲ್ಲೆಯಲ್ಲೇನೆ ರಾಜ್ಯದಲ್ಲಿ ಅತಿ ಹೆಚ್ಚು 77 ರೆಡಿಯಾಗಿದೆ. ಇನ್ನೂ ಮಾಹಿತಿ ಬರ್ತಾ ಇದೆ, 100 ಕೂಡ ಅದು ದಾಟಬಹುದು. ಸೊ ಆ ಒಂದು ಕೂಡ ಇದನ್ನು ತುಂಬ ವಿಶಿಷ್ಟ ರೂಪದಲ್ಲಿ ಬರ್ತಾ ಇದೆ. ಸೊ ನಮ್ಮ ಕೂಡ ತಾವೆಲ್ಲರೂ ನೋಡಿದಂಗೆ ತುಂಬ ಚೆನ್ನಾಗಿ ಸಿಂಗಾರಗೊಂಡಿದೆ. ಪತ್ರಕರ್ತರಿಗೆ ವೇದಿಕೆ ಮತ್ತು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಒಂದು ವಿಶೇಷ ಇದನ್ನ ಕುತ್ಕೊಳ್ಳೋದಕ್ಕೆ ಆಸಕ್ತ ಕೊಡಬೇಕು ಅಂತ ನಮ್ಮ ಪತ್ರಕರ್ತರಿಂದನೇ ಆ ಒಂದು ಇದು ಬಂದಿತ್ತು. ಅದನ್ನು ಕೂಡ ಈ ಸತಿ ನಾವು ಮಾಡ್ತಾ ಇದ್ದೇವೆ. ಒಳ್ಳೆ ಚೆನ್ನಾಗಿ ಸಿಂಗಾರಗೊಂಡಿದೆ. ಎಲ್ಲ ಯಾವುದೇ ಒಂದು ಅಹಿತಕರ ಘಟನೆಗೆ ಅವಕಾಶವನ್ನು ಹೇಳಿದೇನೆ. ತುಂಬಾ ಶಾಂತಯುತವಾಗಿ ನಮ್ಮ ಎಲ್ಲ ಕನ್ನಡ ಸಹೃದಯದವರು ಅದನ್ನ ಆಚರಣೆ ಮಾಡಬೇಕಾಗಿ ನಾವೊಂದು ವಿನಂತಿಯನ್ನು ನಾವು ಜಿಲ್ಲಾಡಳಿತದಿಂದ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ತಮ್ಮ 25 ಸಾಧಕರ ಪಟ್ಟಿಯನ್ನು ನಾವು ವಾರ್ತಾ ಇಲಾಖೆಯ ಮೂಲಕ ತಮಗೆ ಅದನ್ನು ನಾವು ನೀಡಲು ಬಯಸ್ತೇವೆ. ರಾಜಶೇಖರ್ ಹಿರೇಮಠ, ಕನ್ನಡಮ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ.